ನಮಸ್ಕಾರ. ಉದಯ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ರಾಜ್ಯದ ಉತ್ತರ ಕರ್ನಾಟಕದಲ್ಲಿ ಭೀಕರ ಪ್ರವಾಹ ತಲೆದೋರಿದ್ದು ಸರ್ಕಾರ ಸಂತ್ರಸ್ತರ ನೆರವಿಗೆ ಧಾವಿಸಿದೆ. ಪ್ರತಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ 1 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಲಾಗಿದೆ. ಹಂತ ಹಂತಗಳಲ್ಲಿ ಎಲ್ಲ ರೀತಿಯ ನೆರವು ನೀಡಲಾಗುವುದು ಎಂದು ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ವಿಜಯಪುರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ನೂತನ ಸಚಿವ ಈಶ್ವರಪ್ಪ, ಇಂತಹ ಜಲಪ್ರಳಯ ನಾನೆಂದೂ ಕಂಡಿರಲಿಲ್ಲ. ಇದರಿಂದಾಗಿ ಜನ ಜಾನುವಾರುಗಳು ಆಸ್ತಿ ಪಾಸ್ತಿ ಸಂಪೂರ್ಣ ಹಾಳಾಗಿ ಹೋಗಿದೆ. ತೊಂದರೆಗೀಡಾದ ಜನ ಜಾನುವಾರು ವ್ಯಕ್ತಿಗಳಿಗೆ ತಾತ್ಕಾಲಿಕ ಮತ್ತು ಪರ್ಮನೆಂಟ್ ಪರಿಹಾರ ಕಲ್ಪಿಸಲೇಬೇಕು. ಇದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಹೊಣೆ ಹಾಗೂ ಕರ್ತವ್ಯವಾಗಿದೆ ಎಂದರು. ಇನ್ನು ಇದಕ್ಕೆ ನಿರೀಕ್ಷೆಗೆ ಮೀರಿ ಸಂಘ ಸಂಸ್ಥೆಗಳು ಜನರು ನಮಗೆ ಸಹಕಾರ ನೀಡಿದ್ದಾರೆ. ರಾಜ್ಯ ಸರ್ಕಾರ ಈ ಬಾರಿ ನೆರೆ ಸಂತ್ರಸ್ತರಿಗೆ 10,000 ಕೊಡಲು ನಿರ್ಧರಿಸಿದೆ. ಸಮೀಕ್ಷೆ ಈಗಾಗಲೇ ಮುಗಿದಿದ್ದು ನೆರೆ ಸಂತ್ರಸ್ತರ ಅಕೌಂಟ್ಗಳಿಗೆ 10,000 ತಲುಪುವುದು ಎಂದರು. ನಾನು ಬಳಸಲಿಲ್ಲ, ನೀವು ಬಳಸಿದ್ರಿ. ಎಸ್ ಯು ಆರ್ ರೈಟ್, ನೀವು ಬಳಸಿ. ಅದೇ ನಾನು ಹೇಳಕ್ ಕೊಟ್ಟಿರೋದು. ಅನರ್ಹ ಅಂತ ಕೊಟ್ಟಿದ್ದೆ ಅವ್ರು ಸಂವಿಧಾನ ತಜ್ಞ ರಮೇಶ್ ಕುಮಾರ್. ಏನು ಇವ್ರು ಬಿಟ್ಟರೆ, ಅಂಬೇಡ್ಕರ್ ಬಿಟ್ಟರೆ ನಾನೇ ಅಂತ ಹೇಳಂತ ವ್ಯಕ್ತಿ ಹೇಳ್ತಾ ಇರೋದು. ಸುಪ್ರೀಂ ಕೋರ್ಟ್ ಇವ್ರು ಏನು ಹೇಳಿತ್ತು? ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಅಕ್ಸೆಪ್ಟ್ ಮಾಡ್ತೀಯೋ ಅಕ್ಸೆಪ್ಟ್ ಮಾಡಲ್ವೋ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ರಿಪೋರ್ಟ್ ಕೊಡು ಅಂತ ಹೇಳಿದ್ದು. ಇವ್ರು ಮಾಡಿದ್ದೇನು? ಸುಪ್ರೀಂ ಕೋರ್ಟ್ ಮಾತನ್ನು ಮೀರಿ ಅನರ್ಹ ಅಂತ ಘೋಷಣೆ ಮಾಡ್ರು. ಇವ್ರು ಯಾರಿಗೆ ಸುಪ್ರೀಂ ಕೋರ್ಟ್ ಕೇಳಿತ್ತಾ? ಕಾಂಗ್ರೆಸ್ ಏಜೆಂಟ್ ಅಂತ ವರ್ತನೆ ಮಾಡಿ ಇವತ್ತು ಗೊಂದಲಗಳನ್ನು ಕ್ರಿಯೇಟ್ ಮಾಡಿದ್ದಾರೆ. ಸಭಾಧ್ಯಕ್ಷ ಸ್ಥಾನವನ್ನು ದುರುಪಯೋಗ ಮಾಡಿಕೊಂಡ್ರು. ಇರಲಿ, ನೀವಿರೋ ಪ್ರಶ್ನೆ ಏನು? ಅವರು ಎಲ್ಲಿ ಸುಪ್ರೀಂ ಕೋರ್ಟ್ ತೀರ್ಮಾನ ಆಗೋ ತನಕನೂ ಕೂಡ ವೇಕೆಂಟ್ ಇಟ್ಟಿರ್ತೀರಾ ಅಂತ. ಇದ್ರ ತೀರ್ಮಾನ ತಗೊಂಡು ನಾನಲ್ಲ, ಕೇಂದ್ರದ ನಾಯಕರು ಇದ್ದಾರೆ, ರಾಜ್ಯದ ನಾಯಕರೇ ಕೂತು ಚರ್ಚೆ ಮಾಡಿ ತೀರ್ಮಾನ ತಗೋತಾರೆ. ಇನ್ನು ಮಂತ್ರಿಮಂಡಲದ ವಿಸ್ತರಣೆ ಬಳಿಕ ಎಲ್ಲ ಸಚಿವರು ಹಲವೆಡೆ ಪ್ರವಾಸ ಕೈಗೊಳ್ಳುತ್ತಿದ್ದಾರೆ. ನಾನು ಹಾಗೂ ಸಚಿವ ಗೋವಿಂದ ಕಾರಜೋಳ ಬಾಗಲಕೋಟೆ ಹಾಗೂ ವಿಜಯಪುರ ಜಿಲ್ಲೆಯಲ್ಲಿ ಪ್ರವಾಸ ಮಾಡುತ್ತೇವೆ. ಬೆಳೆ ಪರಿಹಾರದ ಜೊತೆಗೆ ರೈತರ ಹೊಲಗದ್ದೆಗಳಿಗೆ ಮರಳು ನುಗ್ಗಿದ ಹಿನ್ನೆಲೆಯಲ್ಲಿ ಭೂಮಿ ಫಲವತ್ತತೆ ಕಳೆದುಕೊಂಡಿದೆ. ಹೀಗಾಗಿ ಸರ್ಕಾರ ಇದಕ್ಕೆ ಶಾಶ್ವತ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಚಿಂತೆ ಮಾಡುತ್ತಿದೆ. ಸದ್ಯ ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಅಕೌಂಟ್ಗೆ 1 ಕೋಟಿ ರೂಪಾಯಿ ನೀಡಲಾಗಿದೆ. ಸಂತ್ರಸ್ತರಿಗೆ ಹೊಸ ಮನೆ ಕಟ್ಟಿಕೊಟ್ಟಾಗ ಅವರು ಹಳೆ ಮನೆ ಬಿಟ್ಟು ಹೋಗಲ್ಲ. ಹೀಗಾಗಿ ಅವರು ಪ್ರವಾಹಕ್ಕೆ ತುತ್ತಾಗುತ್ತಾರೆ. ಈ ಬಾರಿ ಹೊಸ ಮನೆ ಕಟ್ಟಿ ಸಂತ್ರಸ್ತರಿಗೆ ಕೊಟ್ಟರೆ ಹಳೆ ಮನೆಗಳನ್ನು ಡೆಮಾಲಿಷ್ ಮಾಡಿಯೇ ಕೊಡಲಾಗುವುದು ಎಂದರು. ಪ್ರಸ್ತುತ ರಾಜಕೀಯ ಚಟುವಟಿಕೆ ಕುರಿತಂತೆ ಮಾತನಾಡಿದ ಸಚಿವ ಈಶ್ವರಪ್ಪ, ಬಾಲಚಂದ್ರ ಜಾರಕಿಹೊಳಿ ಅವರಿಗೂ ಸ್ಥಾನಮಾನ ಕೊಡಬೇಕಾಗಿರುವುದು ನಮ್ಮ ಕರ್ತವ್ಯ, ಅದನ್ನು ಕೊಡುತ್ತೇವೆ ಎಂದರು. ಸಂಸದ ನಳಿನ್ ಕುಮಾರ್ ಕಟೀಲ್ ರಾಜ್ಯ ಬಿಜೆಪಿಯ ನೂತನ ಅಧ್ಯಕ್ಷರಾದ ಹಿನ್ನೆಲೆಯಲ್ಲಿ ಪಕ್ಷದ ಎಲ್ಲ ಕಾರ್ಯಕರ್ತರು ಅವರಿಗೆ ಸಹಕಾರ ನೀಡುತ್ತಾರೆ. ಪಕ್ಷದ ನಾಯಕರು ಎಲ್ಲ ಹಂತಗಳಲ್ಲಿ ಅವರಿಗೆ ಸಹಾಯ ನೀಡುತ್ತಾರೆ ಎಂದವರು ಹೇಳಿದರು. ಯಾರಿಗೆ ಬೇಕಾದ್ರೂ ಗಡುವು ಕೊಡೋದಕ್ಕೆ ಪೂರ್ಣ ಅಧಿಕಾರ ಅವ್ರಿಗಿದೆ. ವ್ಯಕ್ತಿ ಸ್ವಾತಂತ್ರ್ಯ ನಮ್ಮ ದೇಶದಲ್ಲಿರೋಷ್ಟು ಇನ್ಯಾವ ದೇಶದಲ್ಲೂ ಇಲ್ಲ. ಆದರೆ ಬಾಲಚಂದ್ರ ಜಾರಕಿಹೊಳಿ ಮತ್ತೂ ಒಂದು ಮಾತು ಹೇಳಿದ್ದಾರೆ. ನಮ್ಮ ಕುಟುಂಬಕ್ಕೆ ಅನೇಕ ವರ್ಷಗಳಿಂದ ಮಂತ್ರಿ ಸ್ಥಾನ ಒಂದಲ್ಲ ಒಂದಿತ್ತು, ಇನ್ನು 1 ತಿಂಗಳಲ್ಲಾರೂ ಕೂಡ ಮಂತ್ರಿ ಸ್ಥಾನ ಸಿಗುತ್ತೆ ಅನ್ನೋಂಥ ವಿಶ್ವಾಸ ಇದೆ. ಯಾವುದೇ ಕಾರಣಕ್ಕೂ BJP ಸರ್ಕಾರವನ್ನು ಕೆಡವಲ್ಲ, ಇದು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ನಂಬರ್ 1. ಬರೀ ಬಾಲಚಂದ್ರ ಜಾರಕಿಹೊಳಿ ಅಷ್ಟೇ ಅಲ್ಲ, ಯಾರ್ಯಾರು ಇವತ್ತು ಈಗ ಒಂದು ಕುಟುಂಬದಲ್ಲಿ ಅನೇಕ ಸಮಸ್ಯೆಗಳು ಬಂದಾಗ ಅವ್ರ ಅಸಮಾಧಾನವನ್ನು ಹೊರಗೆ ಹಾಕೋದು ತಪ್ಪಲ್ಲ. ಆದರೆ ಯಾರ್ಯಾರು ಅಸಮಾಧಾನ ವ್ಯಕ್ತಪಡಿಸಿದಾರೋ ಎಲ್ಲರೂ ಸ್ಪಷ್ಟ ಹೇಳಿದ್ದಾರೆ. ಇದು ತುಂಬ ಜನನೂ ಇಲ್ಲ. ಈ ಬಾಲಚಂದ್ರ ಜಾರಕಿಹೊಳಿ ನೀವು ಹೇಳ್ದಂಗೆ ಉಮೇಶ್ ಕತ್ತಿ ಇರ್ಬೋದು, ಅಥವಾ ಒಂದು 5-6 ಜನ ಅವ್ರು ಹೇಳ್ತಿರೋದೇನು, ನಮಗೆ ಅಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ಕೊಂಡು ಬಂದಿದ್ವಿ, ನಮಗೆ ಈ ಸರಿ ಸಿಕ್ಕಿಲ್ಲ, ಹಾಗಾಗಿ ನಮಗೆ ಅಸಮಾಧಾನ ಇದೆ. ಆದರೆ ಯಾವ ಕಾರಣಕ್ಕೂ ಈ ಸರ್ಕಾರ ಬೀಳಿಸಲ್ಲ.